ಸೊ ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿರ್ತೀರಾ ಅಂದ್ಕೊಂಡಿರ್ತೀನಿ. ಚೆನ್ನಾಗಿರಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಏನಾಗ್ಬಿಟ್ಟಿದೆ, ಮೊನ್ನೆ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ಗಾಡಿ ಸರ್ವೀಸಿಗೆ ಕೊಟ್ಟಿದ್ದೆ. ಸರ್ವೀಸಿಗೆ ಕೊಟ್ಟಾದ್ಮೇಲೆ ತಕ್ಷಣ ವಾಶಿಗೆ ಕೊಟ್ಟನಪ್ಪ. ಇವ್ರು ಏನು ಮಾಡ್ಯಾರ ನೋಡಿ ಅವಸ್ಥೆ. ಸೋಡಾ ವಾಶ್ ಮಾಡ್ಯಾರೆ. ಹೋಗಲ್ಲ ಕಲೆ ಏನಿಲ್ಲ. ತುಂಬ ಜಗಳ ಆಗ್ಬಿಡುತ್ತಲ್ಲಿ. ಅದು ವ್ಲಾಗ್ ಯಾವುದೂ ಮಾಡಲಿಲ್ಲ ಅಲ್ಲೂ. ಬೈ ಫಾರ್ಚುನೇಟ್ಲಿ ನಾನು ಗೋಪ್ರೋ ತೊಗೊಂಡೋಗಿರಲಿಲ್ಲ. ಗೋಪ್ರೋ ತೊಗೊಂಡೋಗಿದ್ರೆ ಟೈಮ್ ಲ್ಯಾಪ್ಸಿಗಾದರೂ ಇಡ್ತಿದ್ದೆ. ನಾವು ಮಾಡೇ ಇಲ್ಲ ಅಣ್ಣ, ಶೋರೂಮಲ್ಲಿ ಮಾಡಿದ್ದು ಅಂತಾರೆ. ಅಷ್ಟು ಚೆನ್ನಾಗಿ ಗೊತ್ತಾಗತ್ತದು ಸೋಡಾ ವಾಶ್ ಅಂತಲೇ. ಇನ್ನೇನು ಮಾಡೋಕ್ಕಾಗತ್ತೆ ಹೇಳಿ? ಮಾಡಾಯಿತು, ಅದು ತೆಗಿಯೋಕ್ಕಾಗಲ್ಲ. ಸೊಲ್ಯೂಷನ್ನೇ ಇಲ್ಲ. ಒಂದು ಪೇಂಟಿಂಗು, ಇಲ್ಲಾಂದರೆ ಅಸೆಂಬ್ಲಿನೇ ಚೇಂಜ್ ಮಾಡಬೇಕು. ಅದೇ ಇರೋದು. ನೀವು ಅಷ್ಟೇ ವೀಕ್ಷಕರೇ, ಯಾವತ್ತೂ ಸೋಡಾ ವಾಶಿಗೆ ಕೊಡಬೇಡಿ ಗಾಡಿನ. ಯಾರು ಹೆಂಗೆ ಅಂತ ಏನೇ ಗೊತ್ತು, ನಮ್ಮ ನಸೀಬೇ ಸರಿ ಇಲ್ಲಪ್ಪ. ಸೋಡಾ ವಾಶ್ ಅದು ಏನಿಲ್ಲ ಅಂದ್ರೆ ಪೇಂಟಿಗೆ 2,500 ಇದೆ. ಆ ಒರಿಜಿನಾಲಿಟಿ ಸಿಗೋಲ್ಲ ಇನ್ನು ನಂಗೆ ಅದರಲ್ಲಿ. ಯಪ್ಪ ದೇವ್ರೆ, ಏನು ಹೇಳೋಣ. ಈಗ ಮೆಕ್ಯಾನಿಕ್ ಅವ್ರು ಕರೆದಿದ್ದಾರೆ, ಬಾ ನೋಡೋಣ ಅದು ಏನಾಗಿದೆ ಅಂತ. 3 to 4 days ಆಯ್ತು ಆಗೋದು. ಅವ್ರ ಹತ್ರ ಏನು ಕೇಳೋಕ್ಕಾಗತ್ತೆ? ಮಾತಾಡಿದ್ರೆ ನಾನೇ ಮಾಡಿಲ್ಲ ಅಣ್ಣ, 25 ವರ್ಷದಿಂದ ಮಾಡ್ತಿದ್ದೀನಿ, ಅದು ಇದು 25 ವರ್ಷದಿಂದ ನನಗೆ ಗೊತ್ತಾಗಲ್ವ. ಮಾಡಿದನ್ ಗುರು, ಅಷ್ಟು ಚೆನ್ನಾಗಲ್ಲಿ ಸೋಡಾ ಎದ್ದೆ, ಇದು ಫುಲ್ಲು ಕಪ್ಪಾಗೈತಲ್ಲಿ. ವ್ಲಾಗ್ ತೋರಿಸ್ದೆ ನೋಡಿ ಗುರು, ಹಿಂಗೆ ಸರ್ವೀಸ್ ಮಾಡಿಸ್ಕೊಬಂದೀನಿ. ಸರ್ವೀಸ್ ಮಾಡಿಸ್ದಿದ್ದಾಗ ಇಲ್ದಿದ್ದಾಗ ನೀ ಸೋಡಾ ಹಾಕ್ದಾಗ ಬಂತು. ಸೋಡಾ ಹೊಡಿತಾವ್ರು ಗುರು ನೀಟಾಗಿ ಕಾರ್ ಥರ. ಬುದ್ಧಿ ಕಲ್ತ್ಕೊಂಡ್ರೆ ಸಾಕಷ್ಟೇ ಅವನು. ಕೊಪ್ಪ ಸ್ವಲ್ಪ ಸರ್ವೀಸ್ ಇತ್ತು, ಇದು ನೋಡಿ ಸೋಡಾ ವಾಶ್ ಮಾಡಿಬಿಟ್ಟು ನನ್ನ ಗಾಡಿನೇ ಹಾಳು ಮಾಡಿಬಿಟ್ಯಾರೆ. 2 ಹಾಕ್ಸಿದೆ. ಹಾಂ, ವೈಯರಿಗೆ ಅದು ನೀರು ಹೋಗಬಾರ್ದು ಅಂತ. ಅವೆಲ್ಲ ಮಾಡ್ತಿರ್ಬೇಕು, ಎಕ್ಸ್ಪೆರಿಮೆಂಟ್. ಸಂಜೆ ಬರ್ತೀನಿ. ಮನೆಗೆ ಬಾ, ಸಂಜೆ ಮನೆಗೆ ಬಾ. ಇದು ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬ, ಮನೇಲಿ ದೇವ್ರು ಕೂರಿಸಿದ್ದೀವಿ. ನೀವು ಬಂದುಬಿಡಿ ವೀಕ್ಷಕರೇ ಎಲ್ಲರೂ. ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು ಬನ್ನಿ. ಆಮೇಲೆ ವೀಕ್ಷಕರೇ ಇನ್ನೊಂದು ನೋಡಿ, ಇಷ್ಟು ಮಳೆ ಬರ್ತಾಯಿದೆ. ವಿತೌಟ್ ಬ್ಲೂ ಟ್ಯಾಕ್ ಅಂತ ಈಗ ವಾಟರ್ ಪ್ರೂಫ್ ಕೇಸಿಂಗ್ ಜೊತೆ ವಾಟರ್ ಪ್ರೂಫ್ ಮಾಡಬೇಕು ಅಂದರೆ ಬ್ಲೂ ಟ್ಯಾಕ್ ಅಂತ ಬರೋದು. ಈಗ ಬ್ಲೂ ಟ್ಯಾಕ್ ಬೇಡ, ಸುಪ್ರೀತ್ ವ್ಲಾಗ್ಸ್ ಅಂತ ಇದೆ ಅವ್ರದ್ದು. ನಾನು ಇನ್ಸ್ಟಾಗ್ರಾಮ್ ಹ್ಯಾಂಡ್ಲು ಕೊಟ್ಟಿರ್ತೀನಿ. ನಿಮ್ಮ ಗೋಪ್ರೋ SJ ಕ್ಯಾಮಿಗೂ ಮಾಡ್ತಾರಲ್ಲ, ಅವ್ರು DM ಮಾಡಿ ಕೇಳ್ಕೊಳ್ಳಿ. ಒಟ್ಟಲ್ಲಿ ಗೋಪ್ರೋ ಎಲ್ಲದಕ್ಕೂ ಇದೆ. 5, 6, 7, 8, 9, 10 ಎಲ್ಲದಕ್ಕೂ ಇದೆ. ಅಂದರೆ ವಾಟರ್ ಪ್ರೂಫ್ ಕೇಸಿಂಗು ನೋಡಿ, ಇಲ್ಲಿ ನಿಮಗೆ ಕಾಣ್ತಿರುತ್ತೆ. ಇದೊಂದು ಕೊಂಡಿ ಬಂದಿದೆ, ಇಲ್ಲೊಂದು ಇದು ಡಬ್ಬ ಬಂದಿದೆ. ಆಮೇಲೆ ಮುಂದುಗಡೆ ಒಂದು ಇದು ಬರುತ್ತೆ ಕ್ಯಾಪು, ಅದು ನಾನು ತರಿಸಿಲ್ಲ, ಅದನ್ನು ಸದ್ಯಕ್ಕೆ ಅವಶ್ಯಕತೆ ಇಲ್ಲ ಅಂತ. ಅವರಿಗೆ DM ಮಾಡಿ ಬೆಸ್ಟ್ ಪ್ರೈಸಸಲ್ಲಿ ಕೊಡ್ತಾರೆ. ಇನ್ನೊಂದು ವಿಷಯ, ಅಮೆಝಾನಲ್ಲೂ ಅವ್ರ ಪ್ರಾಡಕ್ಟ್ಸ್ ಇದೆ. ಗೋಪ್ರೋ ವಾಟರ್ ಪ್ರೂಫ್ ಕೇಸಿಂಗ್ ಅಂತ ಕೊಟ್ಟರೆ, ನಿಮ್ಗೆ ಯಾವುದು ಗೋಪ್ರೋ ವಾಟರ್ ಪ್ರೂಫ್ ಕೇಸಿಂಗ್ ಫಾರ್ Hero 5, Hero 6, Hero 7, Hero 8 ಅಂತ ಕೊಟ್ಟರೆ ಬರುತ್ತೆ. ಅಲ್ಲಿಂದನೂ ಆರ್ಡ್ರ್ ಮಾಡ್ಬೋದು ನೀವು. ಅಲ್ಲಿಂದನೂ ಆರ್ಡ್ರ್ ಮಾಡಿ, ಯಾಕಂದರೆ ಅವರು ತುಂಬ ಇದು ಮಾಡ್ತಾರೆ. ಫುಲ್ ಇಂಜಿನಿಯರಿಂಗ್ ಟೆಕ್ನಿಕ್ಸ್ ಎಲ್ಲ ಯೂಸ್ ಮಾಡಿ ಮೋಟೋ ವ್ಲಾಗರ್ಸಿಗೆ ಮಳೆಗಾಲದಲ್ಲಿ ಮಾನ್ಸೂನಲ್ಲಿ ಬ್ಲೂ ಟ್ಯಾಕ್ ಇಲ್ಲದೆ ವಿತೌಟ್ ವಾಯ್ಸ್ ಗ್ಲಿಚಸ್ ಮಾಡ್ತಿದ್ದಾರೆ. ಭಾರಿ ಖುಷಿ ಆಗ್ತಾಯಿದೆ ನನಗೆ. ನೀವು ಪರ್ಚೇಸ್ ಮಾಡಿ, ಅವ್ರ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಇನ್ಸ್ಟಾಗ್ರಾಮ್ ಹ್ಯಾಂಡ್ಲು ಇಲ್ಲ ಅಮೆಝಾನಿಂದು ನಾನು ಲಿಂಕ್ ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಪ್ಲೀಸ್ ಡೂ ಕಾಂಟ್ಯಾಕ್ಟ್ ಹಿಮ್ ಆ್ಯಂಡ್ ಬೈ ದ ಪ್ರಾಡಕ್ಟ್. ಯಾಕಂದರೆ ಒಬ್ಬರು ಕನ್ನಡದವರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಒಂದೇನೋ ಒಂಥರ ಮಜಾ. ಯಾಕಂದರೆ ಕನ್ನಡದವರು ಕನ್ನಡ ಮೋಟೋ ವ್ಲಾಗರ್ಸಿಗೆ ರೈನ್ ಪ್ರೂಫ್ ಕೇಸಿಂಗ್ ಆಗಲಿ ಎಲ್ಲ ಮಾಡ್ತಿದ್ದಾರೆ. ಭಾಳ ಖುಷಿ ಆಗ್ತಾಯಿದೆ ನನಗೆ ನೋಡಿ. ಹಿಂಗೆ ಮಾತಾಡ್ತಾ ಹೋಗಿ ವಿತೌಟ್ ಎನಿ ಸೌಂಡ್ ಡಿಸ್ಟರ್ಬೆನ್ಸ್. ಬಿಡಿ, ವಿಂಡ್ ಸೌಂಡ್ ಇದ್ದೇ ಇರುತ್ತೆ. ಪ್ಯಾಂಟ್ ಹಾಕಲಿಲ್ಲ, ಮರ್ತು ಹೋದೆ. ವಿತೌಟ್ ಎನಿ ವಿಂಡ್ ಡಿಸ್ಟರ್ಬೆನ್ಸು ನಿಮಗೆ ಕೇಳಿಸ್ತಾ ಇದೆ ಅಂದರೆ ಇಟ್ ಈಸ್ ಬಿಕಾಸ್ ಆಫ್ ಸುಪ್ರೀತ್ ಬ್ರೋ. ಎ ಸ್ಪೆಷಲ್ ಥ್ಯಾಂಕ್ಸ್ ಫಾರ್ ಸುಪ್ರೀತ್ ಬ್ರೋ. ಥ್ಯಾಂಕ್ ಯು ಬ್ರೋ. ನನ್ನ ಮಾನ್ಸೂನ್ನ ರೈಡು ವಿತೌಟ್ ಬ್ಲೂ ಟ್ಯಾಕಲ್ಲೂ ತುಂಬ ಸಮಸ್ಯೆ ಆಗ್ಬಿಡೋದು ವೀಕ್ಷಕರೇ. ಅದಕ್ಕೆ ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳ್ತಾ ಬನ್ನಿ ಮುಂದೆ ಹೋಗೋಣ. ಗೋಪ್ರೋಲ್ ಚಾರ್ಜು ಇಲ್ಲ, ನಾನು ಕೇಬಲ್ಲು ತಂದಿಲ್ಲ, ಅಲ್ಲೇ ಕುಪ್ಪದಲ್ಲಿ ಸಿಗ್ತೀನಂತೆ ಡೈರೆಕ್ಟಾಗಿ. ಅದಕ್ಕೆ ಇದೆಲ್ಲ ಹಾಕಿದ್ದೀನಿ ನೋಡೋಣ. ನೋಡಿ, ಇಲ್ಲಿ ನೀರು ಹೋಗೋಕ್ಕೆ ಇದೆಲ್ಲ ಹಾಕಿದ್ದೀನಿ. ಇಲ್ಲಿ ಮುಂದೆಯಿಂದ ಬಿದ್ದರೆ ಏನಾಗಲ್ಲ. ಇಲ್ಲಿ ಲೆನ್ಸ್ ಇರುತ್ತೆ, ಲೆನ್ಸಲ್ಲಿ ಏನು ಒಳಗೇನು ಹೋಗಲ್ಲ. ಒಂದು ಸತಿ ಮಳೆ ನಿಂತ್ಬಿಟ್ರೆ, ಈಗ ನಿಂತರೆ ಮಳೆ ಹೋಗೋಕ್ಕೆ ಬೇಜಾರಾಗತ್ತೆ. ಅಣ್ಣ, ಅದು ವೆಲ್ಡಿಂಗ್ ಅಲ್ಲೇ ಮಾಡಿಸ್ಕೊತೀನಿ ಅಣ್ಣ. ಬಾಯ್ ಬಾಯ್ ಅಣ್ಣ. ಥ್ಯಾಂಕ್ಸ್ ಅಣ್ಣ, ಬಾಯ್. ಇದೊಂದು 4 ಕ್ರೇಸರ್ಸ್ ಇತ್ತು. ನೆಕ್ಸ್ಟ್ ಟೈಮ್ ಆಯಿಲ್ ಚೇಂಜ್ ಮಾಡಿಸ್ತೀನಿ, ಲಾಗ್ ಮಾಡಿಸ್ತೀನಿ. ಬ್ಯಾಗಿಗೆ ಹಾಕು. ಸೊ ಭಾರಿ ಮಳೆ ಇಲ್ಲಲ್ಲ ನೋಡಿ, ಕೆಟ್ಟ ಮಳೆ.
ಎಲ್ಲ ಆಯಿತು, ಅಂದರೆ ಮೈನರೆಲ್ಲ ಇತ್ತು ಒಂದು ಸ್ವಲ್ಪ ಅವೆಲ್ಲ ಮಾಡಿಸ್ದೆ. ಇದೊಂದು ವೆಲ್ಡಿಂಗ್ ಮಾಡಿಸ್ಬೇಕು. ಅದು ಹೇಳಿದ್ರು ಅವರು ಪೇಂಟಿಗಿಂತ ಆ ಕ್ಯಾಪೇ ಸಿಗತ್ತಂತೆ, ಒಂದು ಕ್ಲಚ್ ಕವರ್ ಕ್ಯಾಪೇ ಸಿಗತ್ತಂತೆ, ತರಿಸ್ತೀನಿ ಅಂದ್ಯಾರೆ. ಆಮೇಲೆ ಇನ್ನೊಂದು ವಿಷಯ, ನಮ್ಮ ಡ್ರೀಮ್ ರೈಡ್ ಬಗ್ಗೆ ಮಾತಾಡ್ತಿದ್ವಿ. ಡ್ರೀಮ್ ರೈಡು ಹೋಗೋಕ್ಕೆ ಎಲ್ಲ ಬೈಕರ್ಸಿಗೆ ಒಂದೇ ರೈಡ್ ಇರುತ್ತಲ್ಲ, ಡ್ರೀಮ್ ರೈಡು. ಸೇಮ್ ನನಗೂ ಅದೇ ಇರೋದು. ಅದ್ರ ಬಗ್ಗೆ ಮಾತಾಡ್ತಿದ್ವಿ. ಎಲ್ಲ ಮಾಡ್ಕೊಡ್ತೀನಿ ಹೇಳ್ಯಾರೆ. ಸುಮ್ಮನೆ ಹೇಳ್ಬಿಟ್ಟಾರೆ, ನೀನೇನಾದರೂ ಬೇಡ ಗಾಡಿ ಬಗ್ಗೆ, ಗಾಡಿ ಫುಲ್ಲು ಮಾಡ್ಕೊಡ್ತೀನಿ ನಾನು, ನಿಂಗೆಲ್ಲೂ ನಿಲ್ಲಬಾರ್ದು, ಹಂಗೆ ಮಾಡ್ಕೊಡ್ತೀನಿ ಅಂದ್ಯಾರೆ. ಸದ್ಯಕ್ಕಿಲ್ಲ, ಈ ವರ್ಷ ಅಲ್ಲ, ನೆಕ್ಸ್ಟ್ ವರ್ಷ ತೊಂದರೆ ಇಲ್ಲ. ಈ ವರ್ಷ ಎಲ್ಲ ಆಗಲ್ಲ. ಎಲ್ಲ ಕಲೆಕ್ಟ್ ಮಾಡಬೇಕಲ್ಲ ವೀಕ್ಷಕರೇ, ಕಲೆಕ್ಟ್ ಆಗಬೇಕಲ್ಲ ಡ್ರೀಮ್ ರೈಡಿಗೆ. ಸೊ ಬನ್ನಿ, ಇಲ್ಲಿ ತನಕ ವಿಡಿಯೋ ನೋಡಿದರೆ ಅಕಸ್ಮಾತ್ ಅದಕ್ಕೆ ಇಲ್ಲಿ ತನಕ ವಿಡಿಯೋ ನೋಡಿದರೆ ದಯವಿಟ್ಟು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಹಿಂಗೆ ಕ್ರೇಜಿ ಕಂಟೆಂಟ್ಸ್ ಹಾಕ್ತಾ ಇರ್ತೀನಿ, ಇನ್ಫಾರ್ಮೇಟಿವ್ ಆಗಲಿ ಎಲ್ಲ. ಸೊ until then, stay tuned guys. Goodbye from Koppa.